ಸೌಂದರ್ಯ ಬೃಂದವನ್ನು ನಾನು ನಿನ್ನಂತೆ ಹಳೆಯ ಯೌವನ ತುಂಬಿದ ಹೆಣ್ಣುವಾಗಿ ಈ ಕೋಮಕರ್ಮಿಯನ್ನು ನಾವು ಬಿಟ್ಟುಕೊಟ್ಟಿರುವಾಗ ಇದು ಈ ಭಾರತದ ಧರ್ಮೇಂದ್ರನ ಹೆಸರು ಗೊತ್ತಿಲ್ಲ ನಿನಗೆ. ನಿನ್ನಂತ ಬಂಡ ಶ್ರೀಮತಿಗೆ ಮರಳಾಗಿ ಹಣದ ಹಾಳೆ ಹರಿಸಿದ್ರು ನಿನ್ನಂತರಿಗೆ ಸೇರು ಹಾಕುವಂತ ಹಾದಿ ಬಿಟ್ಟ ಹಾಡದಲ್ಲ ಈ ಬಸವಂತನ ಹೇಳಿದೆ ಹೆಣ್ಣು ಮಕ್ಕಳಂತ ಮೈ ಮೇಲೆ ಬಂದಿದೆ ಅಂತ ಮಾತ್ರ ನೋಡು ನಿನ್ನ ಹೆಣ ದಾರಿಯಲ್ಲಿ ಬರಬೇಕಂತ ಒಂದು ಎಚ್ಚರಿಕೆ. ನಿನ್ನ ಹಳೆಯ ತುಂಬಿದ ಯೌವನಕ್ಕೆ ನನ್ನ ಕಾಮ ಪ್ರಶ್ನೆಯಾದರೆ ಈ ಕಾಮ ಕರ್ಮೇಂದ್ರನಿಗೆ ಶಾಂತಿ ಬಾರಲೇದ. ಸುಮ್ಮನೆ ಹಠ ಮಾಡಿ ನನ್ನ ಹೋಗುವ ಪವಿತ್ರವಾದ ಈ ಭರತ ಭೂಮಿಯಲ್ಲಿ ಜಯಿಸಿ ಬಂದ ನನ್ನಂತ ಪವಿತ್ರವಾದವರಿಗೆ ಕಳಂಕ ತರಲು ಬರುವ ನೀನೊಂದು ಹಾಡದ ಕುಲದ ಮನೆಯಿರಬೇಕು. ನಿನ್ನಂತ ತಾಯಿಯ ಗರ್ಭದಲ್ಲಿ ಹುಟ್ಟಿದ ಜನರ ಶೀಲವನ್ನೇ ಸಂಹರಿಸಿ ನಿನ್ನಂತ ಪತಿರತೆಯನ್ನು ಗಂಡನಿಲ್ಲ ಮುಂದೆರನಾಗಿ ಮಾಡುವ ಆಟ ತಟ್ಟು ಬರುತ್ತಾನೆ ಈ ಚಟ ಚಕ್ರವರ್ತಿ ಕಾಮುಕ ಕರ್ಮೇಂದ್ರ. ನನ್ನ ಕಾಲದ ಚಿತ್ತವನ್ನು ನೆತ್ತಿಯೇಸರಿ ನಿನ್ನ ಸೌಂದರ್ಯದ ಶೀಲವನ್ನು ಒಪ್ಪಿಸು. ರಾಣಿ ರಾಣಿ ಮಹಾರಾಣಿಯಾಗಿ ನೆತ್ತಿಯ ನಿನ್ನಂತರಿಗೆ ಸೆರೆ ಹಾಕೋ ಎಂದು ನಾನಲ್ಲ. ನನಗೆ ಅಲ್ಲ ಸಲ್ಲ ಮಾತನಾಡಿ ನನ್ನ ಮೈ ಮುಟ್ಟಲು ಬಂದೈತೆ ಆದ್ರೆ ಆ ಒಳಗೆ ಹೋಗುವ ಕಿತ್ತೂರಾಣಿ ಚೆನ್ನವನಿದೆ ನಾನು ಕೈಗೆ ಹಾಕಿ ಈ ನಿನ್ನ ದೇಹವನ್ನು ನರಿ ನರ ಉಡಬೇಕಂತ ಹುಚ್ಚ. ಲೇ ಕೈಯಾಳಿ ಹೆಣ್ಣೆ, ಈ ಬೇಗ ಆಸೆ ಈ ಕಾಮಾಂತರ ಬೇಗ ಆಸೆ ಇದೆ ತನಕ ಈ ಕಾಮಾಂತರ ಸುಮಾರಿ ಅರ್ಥ ಮಾಡಿಕೊಂಡು ಸುಮ್ಮನೆ ಈ ಹೆಣ್ಣಿಗೆ ಅಲ್ಲ ಸಲ್ಲದ ಮಾಣಿಕೇಡಿ ಸೂಳೆ ಹಾಗೆ ಹೀಗೆ ಅಂತ ಮಾತಾಡಿದ್ರೆ ಮಾತ್ರ ನಾನು ಮಾತ್ರ ನೀನು ಸುಮ್ಮನೆ ಬಿಡಲ್ಲ. ನೀನು ಮಾತ್ರ ಹೊರಟ ಕೆಲಸ ಬಂದ ವೇಳೆ ನನ್ನ ಗಂಡ ನನ್ನ ಮೈದ ಗೊತ್ತಾದ್ರೆ ಗಂಡಸ್ತನಗಳ ಶಾಂಡ ನಿನ್ನ ಗಂಡ ಏನು ಮಾಡಲು ಸಾಧ್ಯ. ರೌಡಿ ರಾಮರಥದಲ್ಲಿ ಟೂರಿಪಿಸುವ ರಸಿಕರ ಮುಂದ ಶಾಸನ ದ್ರೌಪದಿಯ ಸೇರಿಸದಂತೆ ನೀನುಂಟ ಬಟ್ಟೆಯನ್ನು ಕಳಿಸಿ ಹಾಕಿ ಭಕ್ತವನ್ನಾಗಿ ಮಾಡಿ ನಿನ್ನ ಸುಖ ಹೀರಿಕೊಳ್ಳದಿದ್ದರೆ ನನ್ನ ಹೆಸರು ಕಾಮುಕ ಕರ್ಮೇಂದ್ರನೇ ಅಲ್ಲ. ಮಾನಕುಲದ ನೋಡು ನನ್ನ ಈ ರೀತಿ ಮಾತಾಡಿದ್ರೆ ನಾನೇ ನಿನ್ನ ಸೂಳೆ ಬಿಟ್ಟು ಕೊಡ್ತೇನೋ. ನಾನೇ ನೀನು ರಕ್ತ ಕುಡಿಯಬೇಕಾದ ರಕ್ತ ಕುಡಿಯುವ ಸೂಳೆ ನಿನ್ನನ್ನು ಹಾಗೆ ಬಿಟ್ಟು ಹೋಗೋಕೆ ನಾನೇನು ಕೈಗೆ ತಟ್ಟುಕೊಂಡಿರುವ ಸ್ಟ್ಯಾಂಡಲ್ಲ. ನಿನ್ನ ಶೀಲದ ಮೇಲೆ ನಿನಗೆ ಎಚ್ಚರವನ್ನು ನಂಬಿಕೆ ಇದ್ದರೆ ಯಾರನ್ನು ಕೂಡಿಕೊಳ್ಳಲು ಕಾಪಾಡಿಕೋ. ನಿನ್ನ ಶೀಲವನ್ನು ಅದು ಯಾರನ್ನು ಬರುತ್ತದೆ ನಾನು ನೋಡಿ ಬಿಡುತ್ತೇನೆ. ನಾನು ಇಲ್ಲದ ಸಮಯ ನೋಡಿ ಕನ್ನಡ ಹೆಣ್ಣು ಬಲತ್ಕಾರ ಮಾಡುವ
ಭಸ್ಮವಾಗಿ ಹೋಗುತ್ತಿತ್ತು ಮಗನೇ. ನೀ ಆ ಸೀತಾವತಿಯನ್ನು ಕಾಪಾಡು. ಆ ಶ್ರೀರಾಮಚಂದ್ರ ಬರ್ತಾನೆ. ಇವನೇ ಅವನೇನು ಶೀಲ ಕಾಪಾಡುವುದನ್ನ ನಮ್ಮ ಕೈಯಿಂದ ನಮ್ಮ ಬೆನ್ನು ತಟ್ಟುವುದಾಗಿರಬಹುದು, ಆದರೆ ಇನ್ನೊಬ್ಬರು ಬೆನ್ನು ತಟ್ಟುವಂತೆ ಮಾಡಿಬಿಡುತ್ತವೆ. ಬಲ್ಲ ಉತ್ತಮದ ಬೆಳಕಿನ ಕಾಲಿಟ್ಟರೆ ನಿನ್ನ ಕಾಲುಗಳನ್ನು ಕತ್ತರಿಸಿ ಹಾಕಿ ನಿನ್ನ ಕೆಟ್ಟ ಸುಳ್ಳು ಮಕ್ಕಳು ಜಾತಗಳನ್ನು ಜಾಲಾಡಿ ಬೆಂಕಿ ಹಚ್ಚಿದ್ರು ರೈತರ ಹೊಟ್ಟೆಯಲ್ಲಿ ಹೊಟ್ಟೆ ಬಂದ ಕನ್ನಡ ನಾಡಿನ ಕೋರ ರೈತರ ಮಗ ನೇಗಿಲೆಯಾಗಿ ಇವನು ಗುರುತು ಪರಿಚಯ ಇಲ್ಲದೆ ಒಂದು ಹೆಣ್ಣಿನ ರಕ್ಷಣೆ ಮಾಡುವಂತ ಭಗವಂತನಿಗೆ ತನ್ನ ಹೆಂಡತಿ ರಕ್ಷಣೆ ಮಾಡಕ್ಕಾಗಲೇ ಹುತ್ತ ನೇಗಿಲೆಯಾಗಿ ನೀವು ಯಾವ ನನ್ನ ಮುಂದಿನ ಇರಿ ಅಧಿಕಾರಿ 1000 ರೂಪಾಯಿ ಹರಿಯದ ತುಂಬಿದ ಹೆಣ್ಣುಗಳಿಗೆ ಈ ಕಾಂಗ್ರೆಸ್ ಮಹೇಂದ್ರ ಅನುಭವಿಸಿರುವಾಗ ಇನ್ನು ನಿನ್ನ ಮುತ್ತು ಮರಳಿ ಯಾವ ಲೆಕ್ಕಲೇ ಬಸವಂತ ಅರ್ಥ ಬಹುದೇವ ಭಗವತ್. ಇದು ಗಂಧದ ನಾಡು, ಪುಣ್ಯವಂತರ ಬೀಡು. ಇಂಥ ನಾಡಿನಲ್ಲಿ ಜನಿಸಿದ ಮಂಗಳಗೌರಿ ಮಹಾಲಕ್ಷ್ಮಿಯಂತೆ ಎಲ್ಲರೂ ಮುಟ್ಟರೆ ಬಿಟ್ಟು ಉಳಿಯುವುದು ಮಗಳ ನಿನ್ನ ಪ್ರಾಣ. ಎಲ್ಲರಿಗೂ ಇದೇ ನನ್ನ ಕಣ್ಣಿಂದ ನಿನ್ನ ಹೃದಯವನ್ನು ಚೆಂದಾಡಿ ನನ್ನ ಹೆಂಡತಿಗೆ ನಿನ್ನ ರಕ್ತದಿಂದ ಅನೇಕ ಗಂಧದ ತಿಲಕ ಇರಬೇಕಾಗುತ್ತದೆ. ತಿಳಿದುಕೊಳ್ಳುತ್ತೇನೆ. ನಾನಿದ್ದ ಪರಿವರ್ತವಾಗಿ ನಾನು ಮತ್ತೆ ಒಂದು ಹಟ್ಟಗಟ್ಟಿ ನಿನ್ನ ಗಂಡ ಕಾಪಾಡಿ ನನ್ನ ಮೆರೆಯಬೇಡ. ಇದೇ ಸಮಯ ಇನ್ನೊಮ್ಮೆ ಮಳೆ ಬಂದಿದ್ದೆ ಆದರೆ ನಿನ್ನ ಸೀಲೋ ಜೊತೆಗೆ ನಿನ್ನ ಪ್ರಾಣ ಕೂಡ ಹೋಗುತ್ತದೆ. I will see you soon, baby. I will see you soon. ದಯವಿಟ್ಟು ನನ್ನ ತಪ್ಪನೇ ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿರಿಲ್ಲವೇ? ಯಾರು ಬೇಕ್ರಿ ನನ್ನ ಹೂವ? ಮಕರಂದದ ಮಲ್ಲಿಗೆ ಹೂವ, ತುಂಡು ಮಲ್ಲಿಗೆ ಹೂವ, ದಂಡೆ ಹೂವ. ಯಾರು ಬೇಕು ಪ್ರೀತಿಗಾಗಿ ತುಂಡು ಗುಲಾಬಿ ಹೂವ? ಯಾರು ಬೇಕ್ರಿ ನನ್ನ ಹೂವ? ತೋರಿ ಅವನ ಒಂದು ಮುಂಜಾನೆ ಇದ್ದ ಹೇಳು ಸಂಜೆ ಮಠ ನಿಂತ ಒಂದು ಹುಡುಗಿಯರ ಕಾಣಬೇಕಲ್ರಿ. ಈ ರಸ್ತೆ ಬೇಕ ಅವನು ನಾವು ಪಕ್ಕ ತೆಗಿಬೇಕ ಅನ್ಬೇಕಂದ್ರ ಇದಕ್ಕಲ್ಲ ಗಾಡಿವಲ್ರಿ ಬೇಕ. ಇವ್ ನೋಡ ಮಕ್ಕಳಲ್ಲಿ ಕಲಿಸ್ಬೇಕಲ್ಲ ಅಂದ್ರ ಮತ್ತೆ ಎಲ್ಲ ಬಂದಾಗ ಕಾಣಲ್ಲ. ಮ್ಯಾಲವರೆಗೆ ನಮ್ಮ ಸತ್ಯವನ್ನು ಮನೆಗೆ ನೋಡ್ಕೊಂಡ್ರ ನಮ್ಮ ಹೂನೋಳ ಎಕರೆ ಬಿದ್ದೈತಿ. ನಮ್ಮ ಮಕ್ಕಳ ಹೂನೋದಾಗಿರ್ತಾರ ಮತ್ ನಾ ಆಗ್ತಾವಲ್ಲಿ ಅಂತಾರ. ನೀವು ನಮ್ಮ ಗೌರ್ ಮನೆ ಹೋಗ್ಬೇಕಂದ್ರ ಈ ಹೆಗ್ಗಂದ್ರೆ ನಮ್ಮ ಯಜಮಾನಕ್ಕ ಮಳೆಯಕ್ಕೆ ಮಾಡ್ಬೇಕಂತೀನಿ ಅಂತಾಳ. ನೀವು ದಂಡೆ ಮಾಡಿ ಕೈಯಾಗ ಒಂದು ಬಂದಿಲ್ಲ. ನೀವು ದಂಡೆ ಮಾಡಿ ಕಾಲಿ ಕೈರಿ ಬರೆಯವ ಇವನೊಂದಿಲ್ಲ. ಯಾಕೆ ಈ ಹೂ ಮಾಡೋ ಹುಡುಗನ ಹಾಕಿ ಬರ್ರೆ
ಯಾವ ನಾಳೆ ನನ್ನ ಕಾಲು ಚೀರಿ ಹೊರಬೇಕಾಗಂತೆ ನಿಮ್ಗ ಅಟ್ಟಂಗರ ಸಂಘ ನನ್ನ ಒಬ್ಬಕ್ಕೆ ಮಾಲ್ ಮಗ ಐತಿ ಪಾಪ ಬಾ ವರ್ಷ ಐತದ ಕೋಟೆ
ಕಿಂಡಿ ಚಂಪರ ತಂದು ತಂದು ಹರದ ಕಿಂಡಿ ಚಂಪರ